ಹುಟ್ಟಿದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡ ಈ ಅನಾಥೆಗೆ ಈ ಸಕಲ ಐಶ್ವರ್ಯ ತುಂಬಿದ ಈ ಮನೆಯ ಒಡತಿಯನ್ನಾಗಿ ಮಾಡಿದೆ. ಹೆತ್ತ ತಾಯಿಗಿಂತಲೂ ಪ್ರೀತಿಯಿಂದ ನೋಡ್ಕೊಳ್ಳೋ ಅತ್ತೆಯನ್ನು ನನಗೆ ದಯಪಾಲಿಸಿದೆ. ಅಷ್ಟೇ ಏಕೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಪತ್ನಿಯಾಗಿ ಸ್ವೀಕರಿಸಿದ ಮುತ್ತಿನಂಥ ಗಂಡನನ್ನು ಕೊಟ್ಟೆ. ತಾಯಿ, ಈ ನಿನ್ನ ಕೃಪಾ ಆಶೀರ್ವಾದ ಸದಾ ಈ ನಿನ್ನ ಮಗಳ ಮೇಗೆ ಹೀಗೆ ಇರಲಿ ಅಂತ ನಾನು ನಿನ್ನಲ್ಲಿ ಬೇಡ್ಕೊಳ್ತೀನಿ. ದೇವಿಯಲ್ಲಿ ಭಾವ ಪರವಶಳಾಗಿ ಭಕ್ತಿ ಕುಸುಮಗಳನ್ನರ್ಪಿಸಿ ದೇಹವೆಂಬ ಹಣತೆಯಲ್ಲಿ ಜೀವವೆಂಬ ಜ್ಯೋತಿ ಬೆಳಗಿಸುವ ಭಕ್ತಳೆ, ನಿನ್ನ ಆಸೆ ಈಡೇರುವುದು. ಭಕ್ತಿ ನಿದ್ರೆಯಿಂದ ಎಚ್ಚರಾಗು. ಆರತಿ, ನಿಜವಾಗಿಯೂ ನೀನು ನನ್ನ ಬಾಳಿಗೆ ಆರದ ಜ್ಯೋತಿ. ಹೌದಾ? ಮನವರಿತು ನಡೆಯುವ ಗುಣವತಿ. ನಿನ್ನಂತ ಸತಿಯನ್ನು ಪಡೆದದ್ದು ನನ್ನ ಭಾಗ್ಯ. ನಿಜವಾಗ್ಲೂ ಭಾಗ್ಯಶಾಲಿ ನಾನು. ಯಾಕೆಂದ್ರೆ ಹುಟ್ಟಿದಾಗ್ಲೇ ಅನಾಥಳಾದ ನನ್ನನ್ನ ಈ ಮನೆಗೆ ಕರೆದುಕೊಂಡು ಬಂದು ಕೈ ತುತ್ತು ಹಾಕಿ ಸಾಕಿ ಸಲಹಿ ದೊಡ್ಡವಳ ನನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಮನೆ ತುಂಬಿಸ್ಕೊಂಡ್ರಲ್ಲ. ನಿಜವಾಗ್ಲೂ ನಿಮ್ಮಂತ ಹೃದಯದವರನ್ನ ನಾನು ಪತಿಯಾಗಿ ಪಡೆದಿದ್ದೇನಲ್ಲ, ನಾನೇ ಭಾಗ್ಯಶಾಲಿ. ಈ ನಿಮ್ಮ ಹೃದಯನ ಎಷ್ಟು ಕೊಂಡಾಡಿದ್ರು ಸಾಲದಪ್ಪ. ಸೋದರ ಮಾವನ ಮಗಳು, ಅದರಲ್ಲಿ ನನ್ನ ತಾಯಿಯ ಮೃದುವಾದ ಕರುಳು, ತನ್ನ ತವರಿನ ಕುರುಳು ಬಳ್ಳಿಯ ಚಿಗುರು ಕುಡಿಯಡದ ಹಬ್ಬಿ, ಆಸೆ ಎಂಬ ಅರಮನೆಯ ಹಂದರವೇರ್ಲೆಂದು ಹಾರೈಸಿದ ನನ್ನ ಹೆತ್ತವನ ಆಸೆ ಪೂರೈಸಿದೆ. ನನಗಿಂತಲೂ ನಮ್ಮಮ್ಮ ಅಂದ್ರೆ ನಿಮ್ಮತ್ತೆಯ ಹೃದಯ ಸಾಗರಕ್ಕಿಂತಲೂ ವಿಶಾಲ. ಹೌದು, ಅತ್ತೆಯ ಹೃದಯ ವಿಶಾಲ, ಮಗನ ಮನಸ್ಸು ಕುಶಾಲ. ನೀವಿಬ್ರು ಬಾಳಬೇಕು 100 ಕಾಲ. ಹೀಗೆ ಮಾತನಾಡ್ತಾ ನಿಂತ್ಬಿಟ್ರೆ ಸಮಯ ಹೋದಿದ್ದೇ ಗೊತ್ತಾಗಲ್ಲ. ನನಗೆ ಒಳಗಡೆ ಕೆಲಸ ಇದೆ. ಹಾಗಾದ್ರೆ ನಾನು ಹೊರಗೋಗ್ಲಾ? ಯಾಕೆಂತ ಕೇಳ್ತೀಯಲ್ಲ, ಬುದ್ಧಿ ಇದೆಯಾ ನಿನ್ಗೆ? ನಾನೇನ್ರಿ ಮಾಡ್ದೆ? ನೀನ್ ಮಾಡೋದೆಲ್ಲ ತಪ್ಪೆ. ನಾನ್ ತಪ್ಪು ಮಾಡ್ದ? ಹೌದು, ಮತ್ತೆ ಏನದು? ಹೇಳ? ಹೇಳಿ. ಹಾಗಾದ್ರೆ ಬಾ ಇಲ್ಲಿ ಮತ್ತೆ. ಯಾಕೆ? ಅಯ್ಯೋ ಅದಕ್ಕಲ್ವೇ. ಅರ್ಧೆ ಅಲ್ಲಿ ನೋಡು, ಆ ಮೂಡಣದ ರವಿಯು ನಾಡೆಲ್ಲ ಎತ್ತರಿಸಿ ಕಾಡು ಪ್ರಾಣಿಗಳನ್ನು ಬಿಡದೆ ಗೂಡಿನೊಳಗಿರುವ ಪಕ್ಷಿಗಳನ್ನು ರಕ್ಷಿಸಲು ನೆರವಾಗುತ್ತದೆ. ಹೆಗ್ಗಿನಿಂದವನು ಮಗ್ಗರಳಿಸಿ ಕುಸುಮದ ರಸ ಹೀರಲು ಭ್ರಮರಕ್ಕೆ ಅನುವು ಮಾಡಿಕೊಡಲು ಹಂಬಲದಿ ಅಂಬರವೇರಿ ಕೆಮ್ಮಣ್ಣದ ಕಿರಣಗಳ ನಗೆ ಚೆಲ್ಲಿ ಆ ದಿನಕರನು ನಲಿಯುತ್ತಲಿ ಬರುವಾಗ ನಲ್ಲೆಯ ಸುಮಕೋಮಲವಾದ ಸುಮಧುರ ಕಂಠದ ಸುಪ್ರಭಾತ ಕೇಳಲು ಈ ರಸಿಕನ ಹೃದಯ ಹಸಿದು ಬಾಯ್ ತೆರೆದು ನಿಂತಿರುವಾಗ ನೀನು ಒಳಗೆ ಹೋಗುವುದು ತಪ್ಪಲ್ಲವೇ?
ಆಯ್ತಾಯ್ತು, ನಾವಿಬ್ರು ಸೇರಿ ಇಲ್ಲಿ ಹಾಡ್ತಾ ಕುಣಿತಾ ಸರಸ ಮಾಡ್ತಾ ನಿಂತು ಬಿಟ್ರೆ ಅತ್ತೆ ಬಂದು ನೋಡಿದ್ರೆ ಸರಿ ಹೋಯ್ತು. ಅತ್ತೆ ನೋಡಿದರೆ ಮತ್ತೆ ಮತ್ತೆ ಹಾಡಿ ಅಂತಾಳೆ. ನನಗೆ ತುಂಬಾ ಕೋಪ ಬರ್ತಾ ಇದೆ. ಚಿನ್ನ, ನಿನಗೆ ಕೋಪ ಬಂದ್ಮೇಲೆನೆ ಈ ನಿನ್ನ ರೂಪ ನೋಡೋದಕ್ಕೆ ನನಗಿಷ್ಟ. ಈ ಸುಂದರಿಯ ಮುಖದಲ್ಲಿ ಆ ಚಂದಿರನ ಬೆಳಕು, ನಯನಗಳೇ 100 ತಾರೆಗಳ ಸಂಗಮದ ಹೊಳಪು. ನಮ್ಮ ಕುಲದೇವತಾದ ಅಂಬಾಭವಾನಿ ನಿಮ್ಮಿಬ್ಬರಿಗೂ ಆಯುರಾರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ಸದಾ ನಗನಗುತ್ತಾ ಕಾಪಾಡಲಿ. ಆದಷ್ಟು ಬೇಗನೆ ಈ ಮನೆ ಬೆಳಗೋದಕ್ಕೆ ಒಂದು ಮುದ್ದಾದ ಮಗು ಬರಲಿ. ಅಮ್ಮ, ನನಗೆ ಮುತ್ತಿನಂತ ಮಗು ಜನಿಸಿದರೆ ನೀ ಹೆತ್ತ ಈ ನಿನ್ನ ಮಗನ ಮೇಲಿನ ಮಮತೆ ಜಲ ಬತ್ತಿ ಹೋಗಬಹುದೆಂಬ ಅನುಮಾನ. ಅದಕ್ಕೆ ನನಗಿನ್ನೂ 10 ವರ್ಷ ಮಕ್ಕಳಾಗೋದೇ ಬೇಡ. ಎಂತ ಮಾತು ಹೇಳ್ತೀಯೋ? ಹೆತ್ತವರಿಗೆಂದಾದ್ರೂ ಹೆತ್ತ ಮಕ್ಕಳ ಮೇಲಿನ ಪ್ರೀತಿ ಅಭಿಮಾನ ಕಡಿಮೆ ಆಗಲು ಸಾಧ್ಯವೇನಪ್ಪ? ಯಾಕೆಂದ್ರೆ ಹೆತ್ತವರಿಗೆ ತಮ್ಮ ಮಕ್ಕಳೇ ಸರ್ವಸ್ವ. ಅದು ನಾನು ಹೇಳಿದ ಹಾಗಲ್ಲಪ್ಪ. ಆದಷ್ಟು ಬೇಗನೆ ನಿನ್ನ ಹೊಟ್ಟೆಯಿಂದ ಒಂದು ಮುದ್ದಾದ ಮಗು ಹುಟ್ಟಿ ಬಂದ್ರೆ ಆ ಮಗುವನ್ನ ಕಣ್ತುಂಬ ನೋಡಿ ಎತ್ತಿ ಮುದ್ದಾಡಿ ಆದಷ್ಟು ಬೇಗನೆ ನಾನು ಕಣ್ಮುಚ್ಚಬೇಕು ಅನ್ನೋ ಆಸೆನಪ್ಪ. ಅಮ್ಮ, ಹಾಗೆಲ್ಲ ಮಾತಾಡಬೇಡಮ್ಮ. ನೀನು ಸತ್ತು ಹೋಗ್ತೀನಂತೆ. ಈ ನಿನ್ನ ಮಗನ ಹೃದಯದ ಮೇಲೆ ಬರಿ ಎಳಿಬೇಡ ಅಮ್ಮ. ನಾ 100 ವರ್ಷ ಬದುಕಿದರು ನಿನ್ನ ಮಮತೆಯ ಮಡಿಲಲ್ಲಿ, ಕರುಳಿನ ನೆರಳಲ್ಲಿ. ಯಾವುದೇ ಕಾರಣಕ್ಕೂ ನೀನಿಂತ ಮಾತಾಡ್ಬೇಡಮ್ಮ. ನಾನು ಇಂದಿಲ್ಲ ನಾಳೆ ಆದ್ರೂ ಉದುರಿ ಹೋಗಬೇಕಾದ್ರೆ ಹನ್ನೆಲಿಯಪ್ಪ. ಯಾಕೆಂದ್ರೆ ನಿಮ್ಮ ತಂದೆ ಸತ್ತು ಹೋದ 20 ವರ್ಷ ಅರ್ಥಹೀನವಾದ ಬದುಕನ್ನ ನಿನ್ನ ಮುದ್ದಾದ ಮುಖ ನೋಡಿ ಕಳೆದಿದ್ದೀನಪ್ಪ. ತಂದೆ ಇಲ್ಲ ಇನ್ನೋ ಕೊರತೆ ನಿನಗೆ ಬಾರದ ಹಾಗೆ ನಿನ್ನನ್ನು ಚೆನ್ನಾಗಿ ಬೆಳೆಸಿ ಓದಿಸಿ ನಿನಗಾಗಿ ಒಂದು ಸುಂದರವಾದ ಭವಿಷ್ಯವನ್ನೇ ಕಟ್ಟಿಕೊಟ್ಟಿದ್ದೇನೆ. ನಿಮ್ಮ ತಾತ ಮುತ್ತಾತರು ಗಳಿಸಿಕಿಟ್ಟು ಹೋದ ಆಸ್ತಿ ಸಾಕಷ್ಟಿದೆ. ನೀನೇನು ಗಳಿಸಿದ್ ಬೇಕಾಗಿಲ್ಲ. ಗಳಿಸಿದ್ದನ್ನು ಉಳಿಸಿಕೊಂಡು ಈ ಮನೆ ಹೆಸರನ್ನು ಬೆಳಗಬೇಕೆನ್ನುವುದೇ ನನ್ನ ಆಸೆ. ಅಮ್ಮ, ಮಾತ್ರ ದೇವೋಭವ ಎಂದು ಮನವರಿತ ಮಹಾನುಭಾವಿಗಳು ನುಡಿದ ನುಡಿಮುತ್ತುಗಳು ಯಾಗಮ್ಮ ಸುಳ್ಳಾಗುತ್ತೆ? ಮಗನಿಗೆ ಮೊದಲು ದೇವರು ತಾಯಿಯಲ್ಲವೇ? ಹೌದಪ್ಪ, ಮಕ್ಕಳಿಗೆ ಮೊದಲ ದೇವರು ತಾಯಿಯೇ ನಿಜ. ಆದ್ರೆ ತಾಯಿಯನ್ನು ದೇವರು ಎಂದು ತಿಳಿದುಕೊಳ್ಳುವ ಮಕ್ಕಳು ತುಂಬಾ ವಿರಳವಪ್ಪ ಈಗಿನ ಕಾಲದಲ್ಲಿ. ಯಾಕೆಂದ್ರೆ ಮಕ್ಕಳು ಬೆಳೆದು ದೊಡ್ಡವರಾಗಿ ಮದುವೆ ವಯಸ್ಸಿಗೆ ಬರುವವರೆಗೂ ಮಾತ್ರ ದೇವೋಭವ. ಅದೇ ಮುತ್ತು ಕೊಡುವ ಹೆಂಡತಿ ಪಕ್ಕದಲ್ಲಿ ಬಂದಾಗ ತುತ್ತು ಕೊಟ್ಟ ತಾಯಿ ಮೇಲೆ ಮಮಕಾರ ಕಡಿಮೆಯಾಗಿ ಆ ತಾಯಿಯನ್ನ ನಾಯಿಗಿಂತಲೂ ಕೀಳಾಗಿ ಕಾಣುವ ಮಕ್ಕಳೆಷ್ಟು. ತುತ್ತು ಕೂಳಿಗೆ ಗಟ್ಟಿಲ್ಲದಂತೆ ಮಾಡಿ ತಿಪ್ಪೆ ತಿಪ್ಪೆ ತಿರುಗಲು ಹಚ್ಚುವ ಮಕ್ಕಳೆಷ್ಟು. ತಮ್ಮ ತಾಯಿ ಹೆಂಡತಿ ಮಕ್ಕಳಿಗೆ ಭಾರವಾಗಬಾರದೆಂದು ಕರೆದುಕೊಂಡು ಹೋಗಿ ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುವ ಮಕ್ಕಳೆಷ್ಟು. ಹೆತ್ತವರನ್ನ ದೇವರು ಎಂದು ತಿಳಿದುಕೊಳ್ಳುವ ಮಕ್ಕಳು ತುಂಬಾ ಕಡಿಮೆ. ಅಮ್ಮ, ತಾಯಿ ತಂದೆಯನ್ನು ಭೇದ ಭಾವದಿಂದ ನೋಡುವ ಮಕ್ಕಳು ಮನುಷ್ಯರಲ್ಲಮ್ಮ, ಅವರು ಮೃಗಗಳು. ಆದ್ರೆ ಈ ನಿನ್ನ ಮಗನ ಮನಸ್ಸು ಎಂದಾದರೂ ಅಂತಾಗಿನ ಬುದ್ಧಿಗೆ ಬಲಿಯಾಗುತ್ತೇನಮ್ಮ? ನೀನು ಬಲಿಯಾಗೋದಿಲ್ಲ. ನೀನು ಬಲಿಯಾಗದೆ ಹೋದ್ರು ಈ ಸಮಾಜ ನಿನ್ನನ್ನು ಬಲಿ ಕೊಡುವುದಪ್ಪ. ಯಾಕಂದ್ರೆ ಇಂದಿನ ಜಗತ್ತಿನಲ್ಲಿ ಒಳ್ಳೆಯದನ್ನ ಕಂಡು ಸಹಿಸಿಕೊಂಡು ಹೋಗೋರು ತುಂಬಾ ಕಡಿಮೆ. ನಿನಗೆ ಕೆಟ್ಟ ಪಾಠವನ್ನು ಕಲಿಸಿ ನಿನ್ನನ್ನು ಯಾವಾಗ ಕೆಡಿಸಿನೆಂದು ದಾರಿ ಕಾಯುತ್ತಿರುತ್ತೆ ಈ ಸಮಾಜ. ಅದೇನೋ ಹೇಳ್ತಾರಲ್ಲ, ಸಹವಾಸ ದೋಷದ ಸನ್ಯಾಸಿ ಕೆಟ್ಟ ಎನ್ನುವಂತೆ ಅಂಥವರ ಸಂಘ ನೀನೇನಾದ್ರೂ ಮಾಡಿದ್ದೆ ಆದ್ರೆ ನಿನ್ನ ಬಾಳು ಕರ್ಮದ ಕಡಲಲ್ಲಿ ಮುಳುಗೋದ್ರಲ್ಲಿ ಸಂದೇಹವೇ ಇಲ್ಲ. ಅಮ್ಮ, ಧರ್ಮ ನಂಬಿದವನು ಕೆಟ್ಟ ಕರ್ಮದ ದಾರಿಗೆಂದೂ ಕಾಲಿಡುವುದಿಲ್ಲ. ನೀ ಹೆತ್ತ ಈ ನಿನ್ನ ಮಗನ ಮೇಲೆ ಅಪನಂಬಿಕೆ. ಹೆತ್ತ ಮಕ್ಕಳ ಮೇಲೆ ಹೆತ್ತವರಿಗೆ ನಂಬಿಕೆ ಇಡದೆ ಹೋದ್ರೆ ಬೇರೆ ಗತಿಯಲ್ಲಿದೆಯಪ್ಪ. ನಿಮ್ಮ ತಂದೆ ಸತ್ತು ಹೋದ ಮೇಲೆ ನಿನಗೆ ಯಾವ ಕೊರತೆ ಆಗದ ಹಾಗೆ ನಾನು ನಿನ್ನನ್ನು ಜೋಪಾನ ಮಾಡಿ ಬೆಳೆಸಿದ್ದೇನಪ್ಪ.
ಯಾವುದಕ್ಕೂ ಕೊರತೆ ಆಗದ ಹಾಗೆ ನಾನು ನಿನ್ನ ನೋಡಿಕೊಂಡಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಯಾವುದು ಕೆಟ್ಟದ್ದು ನಿನಗೆ ಆಗಬಾರ್ದು ಬಯಸಿದ್ದೇನೆ. ಇಂದಿನ ಸಮಾಜದಲ್ಲಿ ಆಸ್ತಿ, ಅಂತಸ್ತು, ಸ್ಥಾನ, ಮಾನ, ಗೌರವ ಪಡೆದುಕೊಳ್ಳುವುದು ತುಂಬಾ ಕಷ್ಟ. ಗಳಿಸಿದ್ದನ್ನ ಉಳಿಸಿಕೊಂಡು ಹೋಗೋದು ಇನ್ನೂ ಕಷ್ಟ. ನೀನು ಗಳಿಸೋದು ಬೇಕಾಗಿಲ್ಲ, ಗಳಿಸಿದ್ದನ್ನ ಉಳಿಸಿಕೊಂಡು ಹೋಗು ಅಷ್ಟೇ ಸಾಕು. ಯಾಕೆಂದ್ರೆ ನೀನೇನಾದ್ರೂ ತಪ್ಪಿದ್ದ ಬೇರೆ ದಾರಿ ಹಿಡಿದಿದ್ದೆ ಆದ್ರೆ ರಂಡ ಮುಂಡಿ ಮಗ ರಾಜಕುಮಾರನಾದ ಅಂತ ಈ ಸಮಾಜವೇ ನಿನ್ನನ್ನು ಆಡಿಕೊಳ್ಳುವುದು. ಅಮ್ಮ, ಈ ಮಾತನ್ನ ನಾನು ನಿನಗಷ್ಟೇ ಹೇಳ್ತಾ ಇಲ್ಲಪ್ಪ, ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮಕ್ಕಳಿಗೂ ಹೇಳ್ತಾ ಇದ್ದೀನಿ. ನೀವು ಹೆತ್ತವರಿಗಾಗಿ ಆಸ್ತಿ, ಅಂತಸ್ತು ಗಳಿಸಿಕೊಡದೆ ಹೋದ್ರೂ ಚಿಂತೆ ಇಲ್ಲ. ಆದ್ರೆ ಅವರ ಮನಸ್ಸಿಗೆ ನೋವಾಗದ ಹಾಗೆ ನಡೆದುಕೊಳ್ಳಿ. ಅದೇನಪ್ಪ, ನೀವು ಅವರು ಗಳಿಸಿಕೊಡಬೇಕಾದ ಆಸ್ತಿ. ಅಮ್ಮ, ಈ ನಿನ್ನ ಅಮೃತವಾಣಿಯೇ ನನ್ನ ಬದುಕಿಗೆ ಸ್ಫೂರ್ತಿ. ನಿನ್ನ ಮಮತೆಯ ಪ್ರೀತಿಯೇ ನನ್ನ ಬಾಳಿಗೆ ಜ್ಯೋತಿ. ಅಮ್ಮ, ನಿನ್ನ ಮನ ನೋಯಿಸುವಂತ ಕಾರ್ಯ ನಾನೆಂದೂ ಮಾಡಿದವನಲ್ಲ, ಮುಂದೆ ಮಾಡುವುದೂ ಇಲ್ಲ. ಅಮ್ಮ, ನಿನ್ನ ಅಂಗಾಲಿಗೆ ಮುಳ್ಳೆಟ್ಟರೆ ನನ್ನ ಕಣ್ಣಲ್ಲಿ ರಕ್ತಾನೇ ಬರುತ್ತೆ ಅಮ್ಮ. ಹೌದಮ್ಮ, ನೀನಿಲ್ಲದ ವಿಚಾರ ಮನದಲ್ಲಿ ಮುಡಿಸಿಕೊಂಡು ಮನ ನೋಯಿಸ್ಕೋಬೇಡಮ್ಮ. ನೀನ್ ಯಾವಾಗಲೂ ನಗ್ನಗ್ತಾನೆ ಇರಬೇಕು ಅಮ್ಮ. ಈ ನಗುವೇ ಈ ಮನೆಯ ಸ್ವರ್ಗ. ಅಮ್ಮ, ನಾನು ಸ್ವಲ್ಪ ತೋಟದ ಕಡೆ ಹೋಗ್ಬಿಡ್ತೀನಮ್ಮ. ಬಿಸಿಲು ಜಾಸ್ತಿ ಇದೆ, ಆದಷ್ಟು ಬೇಗನೆ ಮನೆಗೆ ಬಂದ್ಬಿಡು. ಆಯ್ತಮ್ಮ, ಬಂದ್ಬಿಡು.